ಬರುತ್ತಿದ್ದ ಜಾಲಬ್ರಹ್ಮನಲ್ಲಿ ಅದು ಬರುತ್ತಿರುವನು ಕಲ್ಲು ಮಾಡಲೇಕೆ ಜಾಲಬ್ರಹ್ಮ? ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯ ನನಗೆ ಅದೊಂದು ಆಶ್ರಮದಲ್ಲಿ ತಳವಾಯಿತು. ತಳು ಮಾಡಬೇಡ, ತಳತಳಿಸುತ್ತಿದ್ದ ಶೀತಾಗ್ರಹಣ ತರುವೆಂದು ಮುಳುವಾಯಿತು. ರೋಹಿಣಿಗೆ ರೋಹಿಣಿಯ ಭಾಗ್ಯದ ರತ್ನವಿದು ಭೂಗರ್ಭದಲ್ಲಿ ಬಿಂದು ಹೊರಲಾಡುತ್ತಿದೆ. ನಡೆದಾಡುವ ಗಂಧರ್ವಪತಿ ವಸುಂಧರನ ಗತಿ ಏನು? ಐತರಾದರ ಕ್ಷೇಮ. ಆ ಪದ್ಮದೇವಿಯ ಶೃಂಗಾರ ರಾಕ್ಷಸದ ಆ ಪ್ರೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣ. ಬಾ ನಡೆ. ಪ್ರಿಯತಮೆ, ಪದ್ಮ ಪ್ರಿಯ ವಸಂತ ಋತುವಿನ ತಾವರೆಯಂತೆ ಹೇಮಂತ ಋತುವಿನ
ಕೋಮಲವಾಗಿ ಆಡುತ್ತಿದ್ದ ಈ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆತಿರುವುದು? ಇಂದು ನನಗೊಂದು ಸ್ವಪ್ನ, ಅದು ಅಶುಭ ಸೂಚನೆ ಸ್ವಾಮಿ. ಆ ಶುಭ ಸೂಚನೆಗಾಗಿ ವೀರಮಣಿಯರು ಎಂದೆಂದಿಗೂ ಹಿಂತೆಗೆಯಬಾರದು. ಹಿಂದೆಗಿಲಿಲ್ಲ, ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದಿರಾ? ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವ ಚಂದ್ರಮನಿಗೆ. ಗಾನ ಕೋಗಿಲೆ ಜಾಣ ಕೋಗಿಲೆ ಗಾನ ಕೋಗಿಲೆ ಸಂಭ್ರಮಕ್ಕೆ ಆಸಕ್ತೆ ಸೋಮಾನ ಕೋಗಿಲೆ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ ಗಾನ ಕೋಗಿಲೆ
ನೆನಪಾಯ್ತೇನು? ಮಾತನಾಡ್ತಿದ್ದೀನಿ. ಪ್ರಿಯತಮೆ, ಪ್ರಾಣವಲ್ಲಭಿ, ನಮ್ಮ ಈ ಸಂಗಮಕ್ಕೆ ಆಸಕ್ತಿ ಸೋಪಾನ. ಲಲಲಲಲ. ಹೇಳಿ ಪ್ರಿಯ. ಪ್ರಿಯತಮ. ಪ್ರಿಯತಮೆ. ಲಲಲಲಲ. ಹೃದಯ ರಾಜನೇ ಅಲ್ಲಿ ನೋಡಿ, ಚಂದ್ರಮನಂತೆ ಚಲಿಸಿ ಬರುತ್ತಿರುವ ಆ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ನಿಮ್ಮ ಮಗಳ ಸ್ವಪ್ನವನ್ನು ಕಂಡಾಳ ನಿಮ್ಮ ಮಗಳು? ಅಲಲೇಕೆ, ಅದಕ್ಕೆ ನೈಜ ಭಾವದ ಸುದ್ದಿ. ಸ್ವಪ್ನ ರಂಗದ ಬೀಡು ತಲೆಗುಂದಿನಿಂದ ಇಂದುವನನು ಶೀತ ಕಿರಣ ಆಯಿತನ್ನಯ್ಯ ಶಾಪ. ಹಾಗಾದರೆ ನನ್ನ ತಂಗಿಯಾದ ರೋಹಿಣಿಯ ಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಇಕ್ಕಲದಲ್ಲಿ ಇಲ್ಲವೇ ತಂಗಿಯರು? ಇಲ್ಲ, ತಂಗಿಯರ ಮೋಸ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿತ್ತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆಯೇ ಇಲ್ಲವೇ? ಇಲ್ಲ, ಬೇರುಗಿರಿ ಕೀಳಾಗಿ ಉಳಿದರು, ಸಪ್ತ ಸಾಗರಗಳು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಗಾಢ ಪ್ರತಿಕ್ರಿಯೆಯನ್ನು ಈಡೇರಿಸದೆ ಬಿಡನು. ವಸುಂಧರ, ನೀನೆಂದು ಕುಶಲವೇ? ದಕ್ಷಪತಿಯ ಆಶ್ವರದ ಬಲದಿಂದ ಸುಕ್ಷೇಮ. ಬಾಪು ಮಗಳೇ, ನಾನೇನು ಹೋಗಿ ಬರಲಿ? ಕಡಗಟ್ಟಲಾನ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು, ಆಶೀರ್ವಾದ ಮಸ್ತು.
ಪ್ರಿಯ ಅನುರಾಗ ಪದ್ಮ ಪ್ರಿಯ ಎಲ್ಲಿ ಹೂಮಾಲೆ ಕಾಣುತ್ತಿಲ್ಲವಲ್ಲ ಪ್ರಿಯ? ದೇವಿ ಹಾ ಕಾಣಬಲ್ಲವೇ ಹಾಡಿ ಪ್ರಿಯ ದೇವಿ? ಸಂತೋಷವಾಯಿತೇನು? ಸಂತೋಷವಾಯಿತು. ನಿಜವಾಗಿಯೂ ನಿಜವಾಗಿಯೂ ಪ್ರಿಯ ಪ್ರಿಯೆ
ಜನಕನಾದ ದಕ್ಷದೇವನಿಗೆ ಕರುಣೆಯೇ ಇಲ್ಲದಂತಾಯಿತು. ಸತಿಯರ ಬೇಡಿಕೆಯನ್ನು ನಿರಾಕರಿಸಿ ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟನು. ನನ್ನ ಪತಿಗಾದ ಪರಿಭವನ ಕುರಿತು ಏನೆಂದು ಹೇಳಲಿ? ಅವನಿಲ್ಲ ಚಂದ್ರಲೋಕದಲ್ಲಿ, ಅವನಿಲ್ಲ ಚಂದ್ರಲೋಕದಲ್ಲಿ. ಚಂದ್ರಮನು ತನ್ನ ಪರಿಭವನ ಕುರಿತು ಹಾಡುತ್ತಿರುವ ದೀನ ಸ್ವರವು. ಪ್ರಾಣೇಶ್ವರ! ವನಿತಾ ಪ್ರೇಮ ಮನಕ್ಕೆ ಹಿತವೇ, ವನಿತಾ ಪ್ರೇಮ ಮನಕ್ಕೆ ಹಿತವೇ, ಮನದ ಸರಸವೇ ಮದನನ ಸರವಿದು. ಹಾ ಪರಮೇಶ್ವರ, ಮನದ ಸರಸವೇ ಮದನನ ಸರವಿದು. ವನಿತಾ ಪ್ರೇಮ ಮನಕ್ಕೆ ಹಿತವೇ. ಪರಮೇಶ್ವರ, ತನುವಿನ ಚೆಲ್ಲುವೋ ನರಕಯಾತನೆ, ತನುವಿನ ಚೆಲ್ಲುವೋ ನರಕಯಾತನೆ, ಕೇಶರಾಶಿಯು ಯಮನ ಪಾಶವು, ಬಯಲಿನ ಬಾಳು. ಹಾ ಪರಮೇಶ್ವರ, ಕೊಳಚೆ ನೀರಿನ ಅಳಲಿನ ಸುಳಿವು, ಅಳಲಿನ ಸುಳಿವು ಬಳಲಿದೆ ಬಾಳು. ಬಳಲಿನ ಸುಳಿವು ಬಳಲಿದೆ ಬಾಳು. ವನಿತಾ ಪ್ರೇಮ ಮನಕ್ಕೆ ಹಿತವು. ವನಿತಾ ಪರಮೇಶ್ವರ, ಗಂಗಾಧರ, ಗ್ರಹರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ದಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ, ಚಂದ್ರಲೋಕದ ಸೌಭಾಗ್ಯ ದೇವತೆ, ನಕ್ಷತ್ರ ಮಂಡಲದ ರಾಣಿ, ಆ ರೋಹಿಣಿಯ ಸತಿಯ ಅಮೋಘ ಪ್ರೇಮದಿಂದ ನನಗೆ ಅಮಂಗಳ. ನವಬ್ರಹ್ಮರುಗಳ ಅಧಿನಾಯಕ, ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆ ರೋಹಿಣಿಯ ಸತಿಯ ದಕ್ಷ ದೇವನಿಂದ ನನಗೆ ಅಮಂಗಳ. ನಿಮ್ಮ ಅಮಂಗಳಕ್ಕೆ ನನ್ನ ತಂದೆಯೆಲ್ಲ ಕಾರಣ. ನಿಮ್ಮ ಅಮಂಗಳದ ದೋಷವನ್ನು ತಲೆ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳದ ದೋಷವನ್ನು ಕುರಿತು
ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಾರಿಸಿದನಾಹ ರೋಹಿಣ ಪಿತಾ ದಕ್ಷದೇವ. ಅಯ್ಯೋ, ಸುರಂಗದಿಂದ ಹೊರಹೊಮ್ಮುತ್ತಿರುವ ಅಗ್ನಿ ಜ್ವಾಲೆಯಂತೆ ನಿನ್ನ ನೋಟದಿಂದ ನೋಡುತ್ತಿದ್ದ. ನಿಮಗಾಯಿತೆ ಸ್ವಾಮಿ, ನಿಮಗಾಯಿತೆ ಸ್ವಾಮಿ ನನ್ನಿಂದ ದೋಷವು. ಕವ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿರೇ ದಶ ದಿಕ್ಕುಗಳಲ್ಲಿ. ಅದೇ ಅದೇ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ಅದು ಇರಲಿ, ನೀನು ಯಾರು? ನನಗಾಗಿ ಮರುಗುತ್ತಿರುವ ಪೈಶಾಚಿವೋ ಅಥವಾ ನನ್ನ ಪಾಲಿನ ಧೂಮದೇವಿಯೋ? ನಾನೇ ಪತಿಗಾಗಿ ಮನ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವು ನಾನೇ ಸ್ವಾಮಿ. ರೋಹಿಣ ರೋಹಿಣ ರೋಹಿಣ, ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಗೆ ಹೀಗಾದೆ? ನೆರೆದ ಸುರಗಂಧವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವ ಗುರುವಾದ ಅಂಗೀರಸನ ಸ್ವಚ್ಛ ಪವಿತ್ರ ವಾಚನಗಳಿಂದ ಅಗ್ನಿ ಸಾಕ್ಷಿಯಾಗಿ ನನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ನನಗೇಕೆ ಈ ಪರಿಭವ? ಇದಕ್ಕೆಲ್ಲ ಕಾರಣ ನಾನೇ. ಹುಟ್ಟುವಾಗ ಆ ವಿಧಿಯು ನನಗೇಕೆ ಇಂತಹ ಸುಂದರವಾದ ರೂಪವನ್ನು ಕೊಟ್ಟನು? ನಾ ಬೇರೆ ಕಾರಣ. ನನ್ನಲ್ಲಿರುವ ಪ್ರೇಮವೇ ನಿಮಗೆ ಶಾಶ್ವತ ದೈವವಾಯಿತೆ. ಪ್ರೇಮ ಪ್ರೇಮ ಬಂದ ಬದಲಾವಣೆಗಳನ್ನು ಹಿಮಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮುರುಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂಧನದ ಮೇಲೆ ಕುಳಿತ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥನ ಹೋಲುವ ಸುಂದರ ರೂಪವನ್ನು ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮ. ಚಂದ್ರಮ, ರೋಹಿಣ, ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ಇಲ್ಲ ಇಲ್ಲ, ನಾನು ನಿನ್ನ ಪ್ರೇಮನಾಥನಲ್ಲ, ನಾನು ನಿನ್ನ ಪ್ರೇಮನಾಥನಲ್ಲ. ನಾನು ಓರ್ವ ಅನಾಥ. ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಆ ಕಮಲೆಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ ದಾಂಪತ್ಯದ ಪ್ರೇಮ? ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮ ಭಿಕ್ಷೆ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣಿನ ಗೊಂಬೆಗಳ ಪ್ರೇಮದಿಂದ ಹಾಳಾದರೆ ಈ ಸುರುಗಂಧವರ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಿಂದ ನೋಡಿದರೆ ಮಣ್ಣುಗೂಡುವುದು ಈ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಯೌವನವು ಮಂಜುಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ ಪಕ್ಷಿಯಂತೆಯೂ ಪಾಷಾಣವನ್ನು ತಿಂದ ಮೂಷಕನಂತೆಯೂ ಅವರ ಯೌವನವು ವ್ಯರ್ಥವಾಗುವುದು. ನೀಡು ಕೇಶ ರಾಶಿಯ ಯಮನ ಪಾಶವೆಂದರಿಯದೆ ಕಬ್ಬಿನ ರಸಕ್ಕೆ ನರಿಯ ನಾಲಿಗೆ ಬಾಳಂತೆ ಹಾಳಾಗುವುದು. ಯೋಚಿಸಬೇಡ ಪ್ರೇಮನಾಥ. ಇದು ಮಮತೆಯಿಂದ ನೀ ನೋಡು. ಪ್ರೇಮ ಭಿಕ್ಷೆಯನ್ನು ಬೇಡುವೆನೋ ಸೆರಗೊಡ್ಡಿಯ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು, ಸೆರಗಿನ ಮನೆಯಲ್ಲ ನಿನ್ನದು. ಅದೊಂದು ಮೃತ್ಯುದೇವಿಯ ನೀನಲ್ಲವೇ ನನ್ನ ಮೃತ್ಯುದೇವತೆ. ದಾರಿಯನ್ನು ಬಿಡು ಚಂದ್ರಮ್ಮ. ನನ್ನ ಪ್ರೇಮ ಪೂರ್ತಿನಾದ ಆ ಮೃತ್ಯುಂಜಯನನ್ನು ಮರೆಹೊಕ್ಕಿ ಬೇಡಿಕೊಳ್ಳುವೆನು. ಅವನೋರ್ವನೇ ನನ್ನ ಶಾಂತಿಯ ಮಹಾದೇವ. ದಾರಿಯನ್ನು ಬಿಡು ಚಂದ್ರಮ್ಮ, ದಾರಿಯನ್ನು ಬಿಡು ಚಂದ್ರಮ್ಮ, ದಾರಿಯನ್ನು ಬಿಡು. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ. ಪ್ರೀತಿಯ ಮಾತುಗಳಾಡಿ
ಏಕೋ ಎನ್ನ ಇನಿಯ ಕಾದಿಹೇನು ನಿನ್ನ ಸತಿಯರು ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು. ನಿನಗೆ ಮಂಗಳವಾಗಲಿ ನಂದೀಶ್ವರ. ಪರಮೇಶ್ವರ, ನೀನಿಲ್ಲದ ತಾಣದಲ್ಲಿ ಶಿವನಿಲ್ಲ. ಇಲ್ಲವೆಂದೆನಾ ಬೇಡ ಪ್ರಭುದೇವ. ಅಲ್ಲಿ ಸೇವಿಸುತ್ತಾ ನಿತ್ಯವೂ ಬಿಡುವಿಲ್ಲದೆ ಸೇವೆಯನ್ನು ಮಾಡುತ್ತಾ ಕುಳಿತಿರುವನ ಭಕ್ತ. ಭಕ್ತ ಕೈಲಾಸದಲ್ಲಿ ನೀನೇ ನಿಜ ಭಕ್ತ. ಯುಕ್ತ ನಾನಲ್ಲ ಪ್ರಭುದೇವ. ಮೆಚ್ಚುಗೆಯ ಮಾತು ನನಗೇಕೆ? ನೀನಲ್ಲದಾರುಂಟು ಹೆಚ್ಚಿನ ಭಕ್ತ. ನೀನೇ ನಾನು, ನಾನೇ ನೀನು. ನಿನ್ನ ರೂಪವನ್ನು ನೋಡಿದೆನು, ನಿನ್ನ ಭಕ್ತಿಯನ್ನು ಮಾಡಿದೆನು, ನಿನ್ನ ನಾಮವನ್ನು ಪಾಡಿದೆನು. ನಾನಿನ್ನು ಹೊರಡಲು ಹನುಮತಿಯನ್ನು ಕರುಣಿಸು ಪರಮಾತ್ಮ. ನಂದೀಶ್ವರ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಶಿವನೇ ಭವಹರನೇ ಚಿದಂಬರನೇ ನಟಾಧರನೇ ಲಕಂಠ ಗಜಧರ್ಮಾಂಬರನೇ ಭವಾನಿ ಮೊರೆಗಂಗಾಧರನೇ.
ಶಿವಮಯವು ಶಿವಮಯವು ನಮೋ ಎಂದೆನಿಸುವೆನು ನಾಗಭೂಷಣನಿಗೆ. ನಲ್ಲ ದೇವಿ, ನೋಡಿದೆಯಾ ನಲಿದಾಳಿ ನಮಿಸುತ್ತಿರುವ ನಲ್ಲ ಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ? ಸ್ವಾಮಿ, ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜ ಹಂಸಿನಿ ಭಾಗ್ಯವೇ ಭಾಗ್ಯ ದೇವ. ಅತ್ತ ನೋಡು ಭವಾನಿ, ಆ ಭವ್ಯವಾದ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದೆ. ನಿಮ್ಮನ್ನು ಬಸಿದ ಭಕ್ತಿಯಿಂದ ನಾನು ಅಮರದೇವನಾದೆ ಪರಮೇಶ್ವರ. ದೇವಿ ಆನಂದ ಆನಂದ
ವಸತಿಯರಸಲ್ಲ. ಸ್ವಾಮಿ, ಇದು ಶಿವಸತಿಯ ಸಲ್ಲಾಪವೇ, ಆನಂದ ಆನಂದವೇ, ಇದು ಶಿವಸತಿಯ ಸಲ್ಲಾಪವೇ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರ ನಾನೇ ನಿಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರ ನಾನೇ ನಿಂದೆ. ಹೃದಯೇಶ್ವರನೇ ಆ ಪ್ರಾಣನೇ ಹೃದಯೇಶ್ವರನೇ ಆ ಪ್ರಾಣನೇ ಮೋಜಗೆ ದೊಡೆಯೆ ನೀನಾದಿಯಲ್ಲ, ಮೋಜಗೆ ದೊಡೆಯೆ ನೀನಾದಿಯಲ್ಲ. ಆನಂದ ಆನಂದವೇ, ಇದು ಶಿವಸತಿಯ ಸಲ್ಲಾಪವೇ. ಈ ಪಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದ ಸನ್ನಿಧನ, ಪ್ರೇಮಾನುರಾಗದ ಸನ್ನಿಧನ. ಆನಂದ ಆನಂದವೇ, ಇದು ಶಿವಸತಿಯ ಸಲ್ಲಾಪವೇ. ಮನಸಾರೆ ಮೆಚ್ಚಿದನು ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರಾಭಿಷಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಆ ಭಯಂಕರವಾಗಿ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಶುಂಡಾಲಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನಿಯನ್ನು ಮೇಲಕ್ಕೆ ಎಸೆಯುತ್ತಿರುವ ನೀರಾನಿಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದನ್ನು ನಿಶ್ಚಿವಿದೇವ ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಭಸ್ಮ ರುದ್ರಾಕ್ಷಿ ಅಲಂಕಾರ ಭೂಷಿತಲಾಗಿ ಸ್ವಾಮಿ ವರಕಾವಿಯಂ ಶೋಭಿಸುತ್ತಿನ ವರಕಾವಿಯಂ ಶೋಭಿಸುತ್ತಿನ ವರಕಾವಿಯ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದೆ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವ ಭಕ್ತಿಯಾದ ಭಕ್ತಿಯಿಂದಲೇ ಬಂದಿದ್ದ ಭಾಗ್ಯ ಸುದೇವ. ನಿನ್ನಿಂದ ಆದಿ ಪುರುಷನಾಗಿ ಅನಂತ ಜೀವಿಗಳು ನೊಕ್ಕಿ ಅನಂತ ರೂಪಾಗಿ ಕಾಣ್ತಿರ್ವಿ. ನಿನ್ನ ನಲಿಯನ್ನು ಕಂಡವರಾರು ಸ್ವಾಮಿ. ನೀನರಿತಿಲ್ಲವೇ ಆದಿಶಕ್ತಿ? ಅಂದಿನ ದಿವಸ ನೀನು ಬಲು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು
ನಾನಿತ್ತೇ ನಿನಗೊಂದು ರೂಪವನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದ್ರೆ ನಿಮ್ಮ ನಿಜ ರೂಪ ಕಾಣುವ ಬಗೆಯಾದ್ರೂ ಹೇಗೆ ದೇವ? ಹೌದು, ಭಕ್ತಿಯಿಂದ ಕಾಣಬಾರದ ನನ್ನ ನಿಜ ರೂಪ, ಭಕ್ತಿಯಿಂದ ಭಜಿಸಿದಾಸನೇ ಕೈಲಾಸವಾಸರಾಜ. ಆಹಾ, ಗೌರಿ ಬಾಸುರೆ ಶೌರಿ ಸೋದರಿ ಗೌರಿ ಬಾಸುರೆ ಶೌರಿ ಸೋದರಿ
ಶಾಂಭವಿ ಸತ್ವಾಕ್ಷನ ಚೆಲುವಾದ ಕಿರಣಗಳಂತೆ ಇತ್ತ ಬರುತ್ತಿರುವ ಪ್ರಕಾಶವನ್ನು ನೋಡಿದರೆ ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿರು. ಸ್ವಾಮಿ, ಬೆಂಗದನಾಗಿದ್ದರೆ ಬೆನ್ನಟ್ಟು ಬೆರ್ತಿತ್ತು ಬಿಸಿಲು, ವ್ಯಂಗ್ಯನಾಗಿದ್ದರೆ ಬೆನ್ನಟ್ಟು ಬರ್ತಿತ್ತು ಬೆಳದಿಂಗಳು. ಅವರಾರು ಅಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವಿಂದು ರಜತ ಬಂಡೆಗಳ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಒಳೆಯುತ್ತಿರುವುದು ದೇವಿ. ಆಹಾ, ಎಷ್ಟೇ ಆಗಲಿ ಅವನಲ್ಲವೇ ಈ ಗೌರಿಯ ಸಹೋದರ. ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರಿ. ಆಹಾ, ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಈ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಪರಮೇಶ್ವರ.